ನನಗೆ ಯಾವಾಗಲೂ ಅನ್ಸೋದು ಬಂದು ಇದು ಉತ್ತರ ಅಲ್ಲ. ಬಂದ್ ಮಾಡಿದ್ರೆ ಏನಾಗುತ್ತೆ, ಗೊಂದಲ ಸೃಷ್ಟಿಯಾಗುತ್ತೆ, ನಮ್ಮ ಹೋರಾಟ ಜನಗಳಿಗೆ ಗೊತ್ತಾಗುತ್ತೆ, ಸರ್ಕಾರಕ್ಕೆ ಗೊತ್ತಾಗುತ್ತೆ. ಅದು ಸರಿ, ಒಂದು ದೃಷ್ಟಿಯಲ್ಲಿ ಸರಿ, ಆದರೆ ಅದಕ್ಕೆ ಅದರಿಂದ ಸಾಕಷ್ಟು ಜನಕ್ಕೆ ಅದು ತುಂಬ ಕಷ್ಟ ಆಗುತ್ತೆ. ಎಷ್ಟೋ ಜನ ಇವತ್ತು ದುಡಿದು ಇವತ್ತೇ ಊಟ ಮಾಡ್ತಾರೆ, ಅವ್ರಿಗೆ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಯಾವುದೇ ಹೋರಾಟಕ್ಕೂ ಬಂದ್ ಇದು ಉತ್ತರ ಅಲ್ಲ. ಅದು ಬೇರೆ ದೃಷ್ಟಿಯಲ್ಲಿ ಬೇರೆ ರೀತಿಯಲ್ಲಿ ಹೋರಾಟ ಮಾಡಬೇಕು, ವಿನಃ ಬಂದ್ ಮಾಡಿ ಹೋರಾಟ ಮಾಡಬಾರ್ದು. ಹೋರಾಟಗಳು ಮಾಡಬೇಕು ಅಂತಂದರೆ ಬಹಿರಂಗವಾಗಿ ಬಂದು ಹೋರಾಟ ಒಂದಿಷ್ಟು ಜನ ನಿಂತ್ಕೋಬೇಕು ಅಂತಂದರೆ ಅದಕ್ಕೆ ಅವಕಾಶವೇ ಇಲ್ಲ. ಒಂದು ಈ ಕರೋನಾದು ಇನ್ನೊಂದು ಅಲೆ ಅಂತ ಒಂದು ಸುದ್ದಿ ಇದೆ. ಎರಡನೇದಾಗಿ ಈಗ ಕರ್ಫ್ಯೂ ಕೂಡ ಇದೆ. ಈ ಥರದ ಒಂದು ವಾತಾವರಣದಲ್ಲಿ ಬಹಿರಂಗವಾಗಿ ಎಲ್ಲರೂ ನಿಂತು ಒಂದೇ ವೇದಿಕೆ ಮೇಲೆ ಕೂತ್ಕೊಂಡು ಹೋರಾಟ ಮಾಡೋ ಅಥವಾ ನಾವು ಇದರ ಪರ ಇದ್ದೀವಿ, ಇದರ ವಿರುದ್ಧ ನಾವು ಮಾತಾಡಬೇಕು ಅಂತ ಏನಾದರೂ ಇದ್ದರೆ, ವಿರೋಧವಾಗಿದ್ದೀವಿ ಇದರ ವಿರೋಧವಾಗಿದ್ದೀವಿ ಅಂತಂದ್ರೆ ಅದನ್ನು ವ್ಯಕ್ತಪಡಿಸೋದಕ್ಕೆ ಅವಕಾಶವೇ ಇಲ್ಲ. ಅದು ಅದಕ್ಕೇ ಸಾಮಾಜಿಕ ಜಾಲತಾಣಗಳ ಮುಖಾಂತರ ಅವರವರುಗಳು ಅದನ್ನು ಹಂಚ್ಕೊಳ್ತಾ ಇದ್ದಾರೆ, ಅವರ ಒಂದು ಅನಿಸಿಕೆಗಳನ್ನು. ಇಲ್ಲಾಂತಂದರೆ ನಮ್ಮ ಇಡೀ ಕರ್ನಾಟಕ ಚಿತ್ರರಂಗ ಏನಿದೆ ಅದು ಒಂದೇ. ಅದು ಅಭಿಮಾನಿಗಳ ಜೊತೆಯಲ್ಲಿ, ಕನ್ನಡಾಭಿಮಾನಿಗಳ ಜೊತೆಯಲ್ಲಿ, ಅದು ಕರ್ನಾಟಕದ ಜೊತೆಯಲ್ಲಿ ಯಾವಾಗಲೂ ಒಂದಾಗೇ ಇರುತ್ತೆ.